ಅವರೆಲ್ಲ ನಿರ್ಗತಿಕರು ರಾತ್ರಿ ಆದರೆ ರಸ್ತೆ ಬದಿಯಲ್ಲೇ ಆಶ್ರಯ ಪಡೆಯುತ್ತಾರೆ ಇದೀಗ ಇದನ್ನ ಕಂಡ ಜನಸ್ನೇಹಿ ಟ್ರಸ್ಟ್ ಮಾನವೀಯತೆ ಮೆರೆತಿದೆ ರಾತ್ರಿ ವೇಳೆ ಇದ್ದವರು ಬೆಚ್ಚಗೆ ಮಲಗಿ ಸುಖ ನಿದ್ರೆಯಲ್ಲಿ ಇರ್ತಾರೆ ಆದರೆ ಬೀದಿಯಲ್ಲಿ ಊಟ ಇಲ್ಲದೆ ಬಟ್ಟೆ ಇಲ್ಲದೆ ಮಲಗಿರುವ ನಿರ್ಗತಿಕರು ಎನ್ನುವ ದೇವರ ಮಕ್ಕಳನ್ನ ಯಾರು ಕೇಳೋರು ಅವನು ಬರೋದಕ್ಕಾಗೋದೇ ಇಲ್ಲ ಅಂತಾನೆ ಜನಸ್ನೇಹಿ ಟ್ರಸ್ಟ್ ಎನ್ನುವ ಆಪತ್ ಬಾಂಧವರನ್ನ ಕಳುಹಿಸಿಕೊಟ್ಟಿದ್ದಾನೆ ಎಸ್ ಬೀದಿ ಬದಿಯಲ್ಲಿ ಹೀಗೆ ಚಳಿಯಲ್ಲಿ ನಡುಗ್ತಾ ಮಲಗಿರೋರಿಗೆ ಜನಸ್ನೇಹಿ ಚಾರಿಟಬಲ್ ಟ್ರಸ್ಟ್ ನೆರವಾಗಿದೆ ಈ ಟ್ರಸ್ಟ್ನ ಜನಸ್ನೇಹಿ ಯೋಗೇಶ್ ಮತ್ತು ಗೆಳೆಯರು ರಸ್ತೆ ಬದಿ ಮಲಗಿರೋರಿಗೆ ಹೊದಿಕೆ ನೀಡಿ ಮಾನವೀಯತೆ ಮೆರೆದಿದ್ದಾರೆ ಟ್ಯಾಕ್ಸಿ ಓಡಿಸ್ತಾನೆ ಈ ರೀತಿಯ ಹಲವಾರು ಸಮಾಜಮುಖಿ ಕೆಲಸಗಳನ್ನು ಮಾಡ್ತಾ ಇರುವ ಜನಸ್ನೇಹಿ ಯೋಗೇಶ್ ಹಾಗೂ ಸ್ನೇಹಿತರ ತಂಡ ಹಲವರ ಕಷ್ಟಗಳಿಗೆ ನೆರವಾಗ್ತಾ ಇದೆ ತುಂಬಾ ಜನ ಅಸಹಾಯಕರು ರಸ್ತೆಯಲ್ಲಿ ಎಲ್ಲೋ ಒಂದು ಜಾಗದಲ್ಲಿ ಫುಟ್ಪಾತ್ ಮೇಲೆ ಮಲಗಿರ್ತಾರೆ ಸೋ ಅವರಿಗೆ ಇವಾಗ ಆಲ್ರೆಡಿ ಚಳಿ ಟೈಮ್ ತುಂಬಾ ಚಳಿ ಇದೆ ಆ ಫುಟ್ಪಾತ್ ಮೇಲೆ ಮಲಗಿ ಅವರಿಗೆ ಯಾವುದೇ ರೋಗ ಬರಬಹುದು ಮತ್ತೆ ಏನಾಗುತ್ತೆ ಅಂತ ಯಾರು ಹೇಳಕ್ಕಾಗಲ್ಲ ಸೋ ದಯವಿಟ್ಟು ಸ್ನೇಹಿತರೆ ಈ ತರದ ಎಲ್ಲ ಕಾಣಿಸ್ರು ಅವರಿಗೆ ಬೆರ್ಸಿಟ್ಗಳಾಗಿರ್ಬೋದು ಊಟ ಆಗಿರ್ಬೋದು ನೀರಾಗಿರ್ಬೋದು ಸ್ವಲ್ಪ ತಗೊಂಡೋಗಿ ಕೊಡಿ ಸಪೋಸ್ ನಿಮ್ಮ ಕೈಲಿ ಆಗಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ನಮ್ಮ ಜನಸ್ನೇಹಿ ಚಾರಿಟಬಲ್ ಟ್ರಸ್ಟ್ ಅನ್ನೋ ಒಂದು ಸಣ್ಣ ವೇದಿಕೆ ಇದೆ ನೀವು ನಮ್ಮಲ್ಲಿ ತಂದುಕೊಟ್ರೆ ನಾವು ಇಂಥವ್ರಿಗೆ ತಲುಪಿಸುವಂತ ಪ್ರಯತ್ನವನ್ನು ಮಾಡ್ತೀವಿ ಮಧ್ಯರಾತ್ರಿ ಬೆಂಗಳೂರಿನ ಹಲವಾರು ಪ್ರಮುಖ ಬೀದಿಗಳಲ್ಲಿ ಬೆಡ್ಶೀಟ್ ಇಲ್ಲದೆ ಮಲಗಿರೋರನ್ನ ಕಂಡು ಅವರಿಗೆ ಬೆಡ್ಶೀಟ್ ನೀಡ್ತಾರೆ ಸಾಧ್ಯವಾದರೆ ನಮಗೆ ನೀಡಿ ಅಗತ್ಯ ಇರೋರಿಗೆ ನಾವು ತಲುಪಿಸ್ತೀವಿ ಅಂತಿದ್ದಾರೆ ಜನಸ್ನೇಹಿ ಯೋಗಿ ಪ್ರೀತಿ ಪ್ರೇಮ ಹಂಚಿ ನೀನು ಹೋಗಬೇಕು ಅಲ್ಲಿ ಸತ್ತ ಮೇಲೂ ನಿನಗೆ ಹೆಸರು ಉಂಟು ಇಲ್ಲಿ ಭೂಮಿಯಲ್ಲಿರೋದು ಬಾಡಿಗೆ ಮನೆಯಾಗಿ ಮ್ಯಾಲೆ ಹೋಗಬೇಕು ನಮ್ಮ ಸ್ವಂತ ಮನೆಗೆ ಬರಲು ಏನು ತಂದೆ ಬರದು ಏನು ಹಿಂದೆ ಏ ಒಳಿತು ಮಾಡು ಮನುಷ್ಯ ನೀ ಇರೋದು ಮೂರು ದಿವಸ ಒಳಿತು ಮಾಡು ಮನುಷ್ಯ ನೀ ಇರೋದು ಮೂರು ದಿವಸ ಸತತವಾಗಿ ಎರಡು ಮೂರು ವರ್ಷಗಳಿಂದ ಯಾವುದೇ ಅನುದಾನಗಳಿದೆ ಯಾವುದೇ ಸರ್ಕಾರದ ದೇಣಿಗೆ ಇಲ್ಲದೆ ಹಾಗೆ ಸಂಘ ಸಂಸ್ಥೆಗಳ ನೆರವಿಲ್ಲದೆ ಈ ಒಂದು ಅದ್ಭುತವಾದಂಥ ಕೆಲಸಗಳನ್ನ ನಮ್ಮ ಕೈಲಾದಷ್ಟು ಮಟ್ಟಕ್ಕೆ ನಾವು ಮಾಡ್ತಾ ಬಂದಿದ್ದೀವಿ ದಯವಿಟ್ಟು ನೀವು ಕೂಡ ಇಂಥ ಅಸಹಾಯಕರ ಒಂದು ರಕ್ಷಣೆಗೆ ಹಾಗೆ ನಿರ್ಗತಿಕರ ರಕ್ಷಣೆಗೆ ನೀವು ಕೂಡ ನಮ್ಮೊಂದಿಗೆ ಕೈಜೋಡಿಸ್ಬೋದು ಈ ರೀತಿ ಬೀದಿಲಿ ಬಿದ್ದಂಥವ್ರಿಗೆ ಸಹಾಯ ಮಾಡೋ ಮನಸ್ಸು ನಿಮಗಿದ್ರೆ ಖಂಡಿತವಾಗ್ಲೂ ನಿಮ್ಮ ಕೈಲಾದಂಥ ಸಣ್ಣ ಸಹಾಯವನ್ನು ನಮ್ಮ ತಂಡಕ್ಕೆ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಇನ್ನೂ ಅತಿ ಹೆಚ್ಚು ಈ ಥರ ಕಷ್ಟದಲ್ಲಿರುವಂಥವ್ರಿಗೆ ಸ್ಪಂದಿಸುವಂಥ ಕೆಲಸವನ್ನು ನಾವು ಮಾಡ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಎಲ್ರಿಗೂ ಒಳ್ಳೆಯದಾಗಲಿ ಜೈ ಹಿಂದ್ ಜೈ ಕರ್ನಾಟಕ ಮತ್ತೆ ನಮಸ್ಕಾರ